ಇವತ್ತುವರೆಯಿಂದ ಆಗಿರುವಂಥ ಅನಾಹುತಗಳನ್ನು ನಾವು ನೋಡಿದ್ದೀರಿ. ಪ್ರತಿ ಸರ್ಕಾರನೂ ಕೂಡ ಮಳೆ ಬಂದಾಗ ಒತ್ತುವರಿ ತೆರವುಗೊಳಿಸುವಂಥದ್ದು, ಒಂದು ವಾರ ಆದಮೇಲೆ ಸ್ಥಗಿತ ಮಾಡುವಂಥ ಕಾರ್ಯಕ್ರಮ ಮಾಡ್ತಾಯಿದ್ರು. ಮಾನ್ಯ ಮುಖ್ಯಮಂತ್ರಿಗಳು, ನಾನು ಕೂಡ ಒಂದು ಸಭೆ ಮಾಡಿ ಇದು ನಿರಂತರ ಪ್ರಕ್ರಿಯೆ ಆಗಬೇಕು, ಇಲ್ಲ ಅಂತ ಹೇಳಿದ್ರೆ ಮತ್ತೆ ಒತ್ತುವರಿ ಪ್ರಾರಂಭ ಆಗ್ತೈತೆ. ಎಲ್ಲಿ ಒತ್ತುವರಿ ತೆರವಾಗಿರ್ತೋ ಅದು ಮತ್ತೆ ಕಟ್ಕೊತಾರೆ, ಮತ್ತು ಹೊಸ ಒತ್ತುವರಿಗಳು ಕೂಡ ಪ್ರಾರಂಭ ಆಗ್ತೈತೆ. ಅದರಿಂದ ಇದು ನಿರಂತರವಾಗಿ ನಡೀಬೇಕು. ಬಡವರು, ಸಾಹುಕಾರರು, ಮಧ್ಯಮ ವರ್ಗ ಈ ಥರದ್ದೇನೂ ಇಲ್ಲದೆ ರಾಜಕಾಲುವೆಗಳು ಯಾರ್ಯಾರು ಒತ್ತುವರಿ ಮಾಡಿದಾರೋ ಎಲ್ಲ ಒತ್ತುವರಿ ತೆರವುಗೊಳಿಸಿದ್ರೆ ಮಾತ್ರ ಜನ ನೆಮ್ಮದಿಯಿಂದ ಬದುಕೋಕ್ಕೆ ಸಾಧ್ಯ ಆಗ್ತೈತೆ. ಆ ದೃಷ್ಟಿಯಿಂದ ಕೋರ್ಟ್ಗೂ ಈ ಬಗ್ಗೆ ನಾವು ಮನವಿಯನ್ನು ಸಲ್ಲಿಸಿದ್ದೀರಿ. KV ಟಾಕಕ್ಕೂ ನಾನು ಅಡ್ವೊಕೇಟ್ ಜನರಲ್ ಹತ್ರ ಮಾತಾಡಿದ್ದೀನಿ. ಇದು ನಿರಂತರವಾಗಿ ನಡೆಯುವಂಥ ಪ್ರಕ್ರಿಯೆ ಆಗೋಕ್ಕೆ ಕ್ರಮ ತೈತು. ಎಂಟೈರ್ ಈಗ ಸದ್ಯಕ್ಕೆ ಎರಡು ಝೋನಲ್ಲಿ ಜಾಸ್ತಿ ಫ್ಲಡ್ ಆಗಿರುವಂಥದ್ದು, ಅಲ್ಲಿ ಇನ್ನೂ ಕೂಡ ಕೆಲವು ಕಡೆ ಸಣ್ಣ ಪ್ರಮಾಣದ ನೀರಿದೆ. ಮುಂದೆ ಮಳೆ ಬರ್ಬೋದು, ಇನ್ನೊಂದು ಮಳೆನೂ ಕೂಡ ಬರ್ಬೋದು. ಆ ದೃಷ್ಟಿಯಿಂದ ಈಗ ಎಲ್ಲಿ ಫ್ಲಡ್ ಆಗಿದೆ ಆ ಭಾಗದಲ್ಲಿ ಕಂಟಿನ್ಯೂ ಆಗ್ತೈತೆ. ಉಳಿದಂಥ ಬೆಂಗಳೂರಿನ ಬೇರೆ ಬೇರೆ ಭಾಗದಲ್ಲೂ ಕೂಡ ಇವತ್ತುವರೆಯನ್ನು ತೆರವನ್ನು ಮಾಡುವಂಥದ್ದಕ್ಕೆ ಕ್ರಮವನ್ನು ತೆಗೆದುಕೊಳ್ತೇನೆ. ಏನೇ ಮಾಡಿದ್ರೂ ರಾಜಕೀಯದಲ್ಲಿ ಇದು ಆರೋಪ ಪ್ರತ್ಯಾರೋಪ ಇದ್ದೇ ಇರುತ್ತೆ. ನೆನ್ನೆನೂ ಕೂಡ ನಾನು ಮಾತಾಡಿದ್ದೀನಿ, ಮಾಧ್ಯಮದವರು ಬಿಡಲ್ಲ, ಬಡವ್ರ ಮನೆ ಹೊಡೆದ್ರೆ ಮಾಧ್ಯಮದವರು ಬಿಡಲ್ಲ, ಸಾಹುಕಾರ ಮನೆ ಹೊಡೆದ್ರೆ ಕಾಂಗ್ರೆಸ್ ಅವರು ಬಿಡಲ್ಲ. ಈ ಸಮಸ್ಯೆ ಆಗ್ತಾಯಿದೆ, ಅವರು ದೊಡ್ಡ ದೊಡ್ಡವ್ರ ಹೆಸರುಗಳೆಲ್ಲ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಇದನ್ನು ಯಾವುದನ್ನು ಗಮನ ಕೊಡದೆ ರಾಜಕಾಲುವೆಗೆ ಯಾರು ಒತ್ತುವರಿ ಮಾಡಿದಾರ ಅದನ್ನು ತೆರವುಗೊಳಿಸ್ತಾರೆ ಮಾತ್ರ ಈ ಸಮಸ್ಯೆ ಬಗೆಹರಿಯುತ್ತೆ. ಇಲ್ಲಾಂದರೆ ಇದು ನಿರಂತರ ಪ್ರತಿ ಬಾರಿ ಮಳೆ ಬಂದಾಗ ಇದೊಂದು ಡೈಲಾಗ್, ಕಾಮನ್ ಡೈಲಾಗ್ ಆಗ್ತೈತೆ, ತೆರವುಗೊಳಿಸ್ತೀರಿ ಅನ್ನೋದು. ಇಲ್ಲ ನೋಡಿ, ರಾಜಕಾಲುವೆಯಲ್ಲಿ ಯಾರು ಕಟ್ಟಿದಾರೋ ಅದು ಈಗ ಎಲ್ಲರದು ಹೊಡೆದು ಬಡವ್ರದ್ದು ಒಂದುಬಿಟ್ರೆ ರಾಜಕಾಲುವೆ ತೆರವು ಆಗೋದೇ ಇಲ್ಲ, ಸಾವಿರಾರು ಲಕ್ಷಾಂತರ ಮನೆಗೆ ತೊಂದರೆ ಆಗ್ತೈತೆ. ಒಂದು ಮನೆಗೆ ತಡೆ ಮಾಡಿಕೊಂಡು ಸಾವಿರಾರು ಮನೆಗೆ ತೊಂದರೆ ಕೊಡುವಂಥದ್ದು ಒಳ್ಳೇದಾಗಲಲ್ಲ, ಬಡವರಾಗಲಿ ಸಾಹುಕಾರರಾಗಲಿ. ಇಲ್ಲ, ಯಾವುದೂ ಇಲ್ಲ, ಯಾರಿಗೂ ಸಾಫ್ಟ್ ಕಾರ್ನರ್ ಇಲ್ಲ. ಅದು ಮುಖ್ಯಮಂತ್ರಿ ಜೊತೆ ಚರ್ಚೆ ಮಾಡ್ತೀರಿ. ದಯಮಾಡಿ ಎಲ್ಲರೂ ಆಸೀನರಾಗಬೇಕು, ಅಲ್ಲಿ ಯಾರು ನಿಲ್ಬೇಡಿ. ಕಾರ್ಯಕ್ರಮ ಈಗ ಪ್ರಾರಂಭ ಆಗ್ತಾ ಇದೆ. ಮುಂಭಾಗದ ನಿಂತಿಯವರು ವೇದಿಕೆಗೆ ಎಲ್ಲ ದಯಮಾಡಿ ಕಾರ್ಯಕ್ರಮ ಪ್ರಾರಂಭ ಆಗೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ದಯಮಾಡಿ ಕಾರ್ಯಕರ್ತ ಬಂಧುಗಳು ಮತ್ತೆ ಸಾರ್ವಜನಿಕರು ಗಮನಿಸಬೇಕು. ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ, ಅಲ್ಲಲ್ಲಿ ನಿಂತ್ಕೊಂಡಿದ್ದೀರಿ. ಆರ್ ಅಶೋಕ್ರವರು ಹಾಗೂ ಒಕ್ಕಲಿಗರ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಶಾಸಕರಾದ ಕೃಷ್ಣಪ್ಪನವರು, ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಎಸ್ ಎ ರಾಮದಾಸ್ ಅವರು ಮತ್ತು ಹಲವಾರು ಗಣ್ಯರು ಇವತ್ತು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಕಾರ್ಯಕ್ರಮ ಈಗ ಪ್ರಾರಂಭ ಆಗ್ತಾ ಇದೆ. ಮಂಗಳ